ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ಅನ್ಬಾಕ್ಸ್ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಇವತ್ತು ನಾವು ಸಂಜೆ ಚಾಟ್ಸ್ ತಿನ್ನೋಣ ಅಂತ ಅಂದ್ಕೊಂಡ್ವಿ. ಅದಕ್ಕೋಸ್ಕರ ಇಟ್ಮಡು ಬಂದಿದ್ವಿ. ಇಟ್ಮಡು ಹೊಸಕೆರಹಳ್ಳಿ ಬನಶಂಕರಿ ಥರ್ಡ್ ಸ್ಟೇಜು TG ಲೇಔಟ್ ಇಟ್ಮಡುನಲ್ಲಿ. ಇನ್ನೂ ಎಕ್ಸಾಕ್ಟ್ ಲೊಕೇಶನ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀವಿ. VB ಬೇಕ್ರಿ ರೋಡ್ ಇದು. ಆಮೇಲೆ ಇಲ್ಲಿಂದ ನೋಡಿದ್ರೆ ಟಾಟಾ ಪ್ರಮೌಂಟು ಅಪಾರ್ಟ್ಮೆಂಟ್ ಕಾಣಿಸುತ್ತೆ ದೊಡ್ಡದಾಗೆ. ಸೊ ಇಲ್ಲಿ ಚಾಟ್ಸು ಡಿಫ್ರೆಂಟ್ ಆದ ಚಾಟ್ಸು ಕೇಳ್ಪಟ್ಟಿದ್ವಿ. ಒಬ್ರು ಯಾರೋ ರೆಕಮೆಂಡ್ ಮಾಡಿದರು ತುಂಬ ದಿನ ಹಿಂದೆ. ಸೊ ಆ ಲಿಸ್ಟಲ್ಲಿ ಇತ್ತು, ಬರಬೇಕಾಗಿತ್ತು. ಇವತ್ತು ಚಾನ್ಸ್ ಸಿಕ್ತು, ಬಂದ್ವಿ. ಚಾಟ್ ಸ್ಟುಡಿಯೋ ಅಂತ ಜಾಗದ ಹೆಸರು ಹಿಂದೆ ಕಾಣಿಸ್ತಾ ಇರ್ಬೋದು. ಸೊ ತುಂಬ ಲೇಟ್ ಮಾಡಿದ್ರೆ ಹೋಗ್ಬಿಟ್ಟು ಅವ್ರ ಹತ್ರ ಕೇಳ್ಕೊಂಡು ಏನೇನು ಸಿಗುತ್ತೆ ಅಂತ ತಿಳ್ಕೊಂಡು ಅದರಲ್ಲಿ ಒಂದಷ್ಟು ಡಿಶಸ್ನ ಟೇಸ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲು ಮತ್ತು ಇವತ್ತಿನ ವೀಡಿಯೋ ಸ್ಪಾನ್ಸರ್ ಬಂದ್ಬಿಟ್ಟು ಸ್ವಸ್ತಿಕ್ಸ್ ಮಸಾಲ. ಸೊ ಸ್ವಸ್ತಿಕ್ಸ್ ಮಸಾಲ ಕರ್ನಾಟಕದ ಬ್ರ್ಯಾಂಡು ಮತ್ತು ಒನ್ ಆಫ್ ದ ಓಲ್ಡೆಸ್ಟು ಮತ್ತು ಸೌತ್ ಇಂಡಿಯಾದ ಫೇವ್ರೆಟ್ ಮಸಾಲ ಬ್ರ್ಯಾಂಡು. ಇನ್ನೂ ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ಅವರ ವೆಬ್ಸೈಟ್ ಲಿಂಕ್ ಕೊಟ್ಟಿರ್ತೀವಿ. ಅದ್ರ ಮುಖಾಂತರ ನೀವು ಆನ್ಲೈನಲ್ಲಿ ಕೂತ್ಕೊಂಡು ಡೆಲಿವರಿ ತೊಗೊಬೋದು ಆಲ್ ಓವರ್ ಇಂಡಿಯಾ. ಈಗ ಲೇಟ್ ಮಾಡಿದ್ರೆ ಹೋಗ್ಬಿಡೋಣ ಬನ್ನಿ. ಸೊ ಫಸ್ಟು ಡಿಶ್ಶು ತೊಗೊಂಡಿದ್ದೀವಿ. ಸೊ ದಹಿ ಆ ಕಾನ್ಸೆಪ್ಟಿಂದ ಆ ಕ್ಯಾಟಗರಿ ದಹಿ ಕ್ಯಾಟಗರಿನಲ್ಲಿ ಟ್ರೈ ಮಾಡ್ತಾಯಿದ್ವಿ. ಒಂದು 3-4 ಥರ ಇದೆ ಡಿಶ್ಶು. ಅದರಲ್ಲಿ ಒಂದು ದಹಿ ಕೋಡ್ಬಳೆ. ಸೊ ಮೊಸರು ಕೋಡ್ಬಳೆ ಟೇಸ್ಟ್ ಮಾಡೋಣ. ಮೊಸರು ಮಾತ್ರ ಸಖತ್ತು ತಿಕ್ಕಾಗಿ ಕ್ರೀಮಿ ಆಗಿದೆ. ಮೇಲ್ಗಡೆ ಚಾಟ್ ಮಸಾಲ ಸ್ವೀಟು ಅದೆಲ್ಲ ಹಾಕಿದ್ದಾರೆ. ಮಿಕ್ಸ್ ಮಾಡಿ ತಿನ್ಬೋಣ. ಕೆಳಗಡೆಯಿಂದ ಎತ್ಕೊಂಡು ಪುಟಾಣಿ ಕೋಡ್ಬಳೆ ಎಲ್ಲ ಕೆಳಗಿದೆ, ತರಕಾರಿಗಳು ಮೇಲಿದೆ. ಮಸಾಲೆ ಒಂಚೂರು ಆ ಹುಳಿ ಅಂಶ ಬರೋಲ್ಲ, ತುಂಬ ಲೈಟಾಗಿ ಆ ಸ್ವೀಟ್ನೆಸ್ಸು. ಆಮೇಲೆ ಸಾಕಾದ ಕ್ರೀಮಿಯಾಗಿ ಗಟ್ಟಿಯಾಗಿದೆ. ಅದು ಒಳ್ಳೆ ಮಜಾ ಕೊಡೋದು. ಆಮೇಲೆ ಆ ತರಕಾರಿದು ಕ್ಯಾರೆಟ್ ತುರಿ ಅವೆಲ್ಲನೂ ಸಿಗ್ತಾ ಇರುತ್ತೆ, ಕ್ರಂಚಿಯಾಗಿ ಫ್ರೆಶ್ ಆಗಿರುತ್ತೆ ಅದು. ಆಮೇಲೆ ಪುಟಾಣಿ ಕೋಡ್ಬಳೆಗಳು ಕರುಮ್ ಅಂತ ಮಧ್ಯದಲ್ಲಿ ಚೆನ್ನಾಗಿದೆ. ಆ ಮೇಲೆ ಹಾಕಿರೋ ಖಾರ ಇರ್ಬೋದು, ಆ ಚಾಟ್ ಮಸಾಲ ಇರ್ಬೋದು, ಆಮೇಲೆ ಸ್ವೀಟು ಸ್ವಲ್ಪ ಲೈಟಾಗಿ ಅವೆಲ್ಲ ಕರೆಕ್ಟಾಗಿ ಬ್ಲೆಂಡ್ ಆಗಿದೆ, ಪರ್ಫೆಕ್ಟ್ ಆಗಿದೆ. ಯಾವುದು ಜಾಸ್ತಿ ಇದು ಜಾಸ್ತಿ ಅದು ಕಮ್ಮಿ ಅಂತ ಏನಿಲ್ಲ, ಜಾಸ್ತಿ ಇದೆಯಪ್ಪ ಕೋಡ್ಬಳೆಗಳು. ನೀಟಾಗಿ ಮಿಕ್ಸ್ ಮಾಡ್ಕೊಂಡು ತಿನ್ನಬೇಕು. ಕ್ಯಾರೆಟ್ ತುರಿಗಳು ಫಸ್ಟ್ ಬೇಜಾನಿದೆ. ಆಮೇಲೆ ಈರುಳ್ಳಿ ಚಿಕ್ಕದಾಗಿ ಹೆಚ್ಚಾಕಿದ್ದಾರೆ. ಆಮೇಲೆ ಟೊಮೆಟೊ ಬೇಜಾನಿದೆ. ಬಟಾಣಿ ಅಲ್ಲಿ ಇಲ್ಲಿ ಬಟಾಣಿಗಳು ಕಾಣಿಸುತ್ತೆ. ಸೂಪರ್ ತರಕಾರಿ ಮಯ. ಈ ಡಿಶ್ಶು ಫಸ್ಟ್ ಟೈಮ್ ನಾನು ತಿಂತಾ ಇರೋದು. ಸೊ ನೀವು ಎಲ್ಲ ಟ್ರೈ ಮಾಡಿದ್ದೀರಾ ಕಮೆಂಟ್ ಮಾಡಿ. ಸುತ್ತಮುತ್ತ ಇದು ಇಲ್ಲಿ ಏನೋ ಬಂದು ಟ್ರೈ ಮಾಡಿದರೆ ನಿಮಗೆ ಇಲ್ಲಿ ಸಿಗೋದ್ರಲ್ಲಿ ಯಾವುದು ತುಂಬ ಫೇವ್ರೇಟ್ ಅನ್ನೋದನ್ನ ಕಮೆಂಟ್ ಮಾಡಿ. ನನಗೆ ಇದು ಇಷ್ಟ ಆಯಿತು. ಇದು ತಿಂದರೆ ಹೊಟ್ಟೆ ತುಂಬ ಹೋಗುತ್ತೆ, ಬರೀ ಒಂದೇ. ಬಟ್ ಇವಾಗ ನಾವು ಬೇಜಾನ್ ತಿನ್ನಬೇಕು. ತಿನ್ನೋಣ. ಕಾಲಿ ಉಂಟು ನೆಕ್ಸ್ಟ್ ಡಿಶ್ಗೆ ಜಂಪು. ನೆಕ್ಸ್ಟ್ ಬಂದು ಟೊಮೆಟೊ ನಿಪ್ಪಟ್ಟು ಚಾಟ್ ತರಿಸ್ಕೊಂಡಿದ್ದೀನಿ. ಇದರಲ್ಲಿ 2 ವೆರೈಟಿ ಬರುತ್ತೆ. ನಾನು ಡ್ರೈ ತರಿಸ್ಕೊಂಡಿರೋದು. ಇನ್ನೊಂದು ಬಂದು ದಹಿಲ್ ಬರುತ್ತೆ, ಅವಳೇ ತಿನ್ನಲ್ಲ, ಅದೇ ಥರ ಮೊಸರೆಲ್ಲ ಜಾಸ್ತಿ ಹಾಕಿ ಕೊಡ್ತಾರೆ.
ಒಂದು ಸ್ಲೈಸು ಟೊಮೆಟೊ ಇಟ್ಬಿಟ್ಟು ಕೆಳಗಡೆ ಅದ್ರ ಮೇಲೆ ಒಂದು ಗ್ರೀನ್ ಚಟ್ನಿ ಹಾಕಿದ್ದಾರೆ. ಆಮೇಲೆ ಅದ್ರ ಮೇಲೆ ನಿಪ್ಪಟ್ಟು ಇಟ್ಬಿಟ್ಟು ಅದ್ರ ಮೇಲೆ ಎಲ್ಲ ತರಕಾರಿ ಎಲ್ಲ ತುರಿದಿರೋದು ಕಟ್ ಮಾಡೋದೆಲ್ಲ ಹಾಕಿ ಪೂರಿ ಹಾಕಿ ಕೊಟ್ಟಿರೋದು, ಸೇವ್ ಹಾಕಿ. ಚಿಯರ್ಸ್. ಇನ್ನೊಂದೇನೆಂದರೆ ನಾರ್ಮಲ್ ತರಕಾರಿಗಳು ಅವಾಗಲೇ ಹಾಕಿದ್ದಾರೆ, ಅದೇ ಥರ ಕ್ಯಾರೆಟ್ ತುರಿ ಒಂದು ರಾಶಿ, ಈರುಳ್ಳಿ ಒಂದು ರಾಶಿ, ಅದೆಲ್ಲನೂ ಹಾಕಿದ್ದಾರೆ. ಆಮೇಲೆ ಇನ್ನೊಂದು ಸ್ಪೆಷಲ್ ಏನು ಅಂದರೆ ಮಾವಿನಕಾಯಿ ತುರಿ ಚಿಕ್ಕ ಚಿಕ್ಕದಾಗಿ ಮಾವಿನಕಾಯಿ ಕಟ್ ಮಾಡ್ಕೊಂಡು ಅದು ಕೂಡ ಹಾಕಿದ್ದಾರೆ. ಅದು ಮಧ್ಯದಲ್ಲಿ ಒಂದೊಂದು ಇದು ಒಂದೇ ಒಂದು ಸಿಕ್ಕಿದ್ರು ಸಾಕು, ಆ ಹುಳಿ ಅಂಶ ಹಂಗೆ ಕೊಟ್ಬಿಟ್ಟು ಹೋಗುತ್ತೆ, ಅದೊಂಥರ ಮಜಾ ಕೊಡುತ್ತೆ. ಟೊಮೆಟೊ, ಆ ಟೊಮೆಟೊದ ಸಿಹಿ ಜಾಸ್ತಿ, ಸ್ವಲ್ಪ ಹುಳಿ ಅಂಶ ಆ ಟೊಮೆಟೊನಲ್ಲಿ. ಆಮೇಲೆ ಆ ಸ್ವೀಟು ಮತ್ತು ಆ ಖಾರ ಅವ್ರು ಹಾಕಿರ್ತಾರಲ್ಲ, ಗ್ರೀನ್ ಚಟ್ನಿ ಮತ್ತು ಆ ಸ್ವೀಟು, ಅದು ಒಂಥರ ಮಜಾ ಆ್ಯಡ್ ಮಾಡ್ತಾಯಿದೆ. ಬ್ಯಾಲೆನ್ಸ್ಡಾಗಿ ಸೂಪರಾಗಿದೆ. ಆಮೇಲೆ ನೆಕ್ಸ್ಟು ಕರುಮ್ ಅನ್ನೋದಕ್ಕೆ ಒಂದು ರಾಶಿ ಕಡಲೆಪುರಿ, ಸೇವು ಮತ್ತು ಕಾಂಗ್ರೆಸ್ ಕಳೆ ಬೀಜ, ಅದು ಕೂಡ ಮಧ್ಯೆ ಸಿಗ್ತಾ ಇರುತ್ತೆ. ಒಂದು ಸ್ಲೈಸ್ ನೀವು ಎತ್ಕೊಂಡ್ರೆ ಕೈಯಲ್ಲಿ ಎಲ್ಲ ಒಟ್ಟಿಗೆ ಸಿಗುತ್ತೆ, ಎಲ್ಲ ಒಟ್ಟಿಗೆ ಟೇಸ್ಟ್ ಮಾಡ್ಬೋದು. ನಿಪ್ಪಟ್ಟು ಕೂಡ ಪುಟಾಣಿ ನಿಪ್ಪಟ್ಟು. ಟೊಮೆಟೊ ಅದೊಂದೇ ಸಾಫ್ಟು, ಎಲ್ಲ ಕರುಮ್ ಅಂತ ಇರುತ್ತೆ. ಅದ್ಭುತ. ಈ ಥರ ಡ್ರೈ ತಿಂತೀರಾದರೆ ಇದನ್ನು ಆರಾಮಾಗಿ ತರ್ಸ್ಕೊಬೋದು. ನೀವು ಮೊಸರು ಪ್ರಿಯರು, ಮೊಸರು ಹಾಕೊಂಡು ತಿಂತೀರ ಅಂದರೆ ಇದರಲ್ಲೇ ಮೊಸರದ್ದು ಕಾನ್ಸೆಪ್ಟ್ ಬರುತ್ತೆ. ಸೊ ಅದನ್ನು ಕೂಡ ಟ್ರೈ ಮಾಡ್ಬೋದು. ಚೆನ್ನಾಗಿತ್ತು ಅವಳೆ ದಹಿ ಕಾನ್ಸೆಪ್ಟಲ್ಲಿ ಮೊಸರೇ ಹೈಲೈಟು. ಅದೊಂದು ಆ ಸ್ವೀಟ್ನೆಸ್ಸು ಅದನ್ನು ಆ್ಯಡ್ ಮಾಡಿಬಿಟ್ರೆ, ಕರೆಕ್ಟಾಗಿ ಕೊಟ್ಬಿಟ್ರೆ ಎಲ್ಲ ಹಿಟ್ ಆಗ್ಬಿಡುತ್ತೆ ಕ್ಯಾಟಗರಿ ಫುಲ್ಲು. ಈಗ 2 ಆಯಿತು. ನೆಕ್ಸ್ಟು ಡಿಶ್ಗೆ ಹೋಗೋಣ. ತುಂಬ ಬೇರೆ ಥರ ಇದೆ ಏನೇನೋ. ನೆಕ್ಸ್ಟ್ ಇಲ್ಲಿ 4-in-1 ಮಸಾಲ ಅಂತ ಇತ್ತು, ಅದನ್ನು ತರಿಸ್ಕೊಂಡ್ವಿ. ಇಲ್ಲಿ 4 ಥರ ಐಟಮ್ ಬರುತ್ತೆ. ಏನೇನು ಅಂದರೆ ಕಾಂಗ್ರೆಸ್ಸು, ಖಾರ ಬೂಂದಿ, ಮತ್ತು ಹೆಸರುಬೇಳೆ, ಮತ್ತು ಓಮ್ ಪುಡಿ ಅಥವಾ ಸೇವ್ ಅಂತ ಹೇಳ್ಬೋದು. ಈ 4 ಮಿಕ್ಸ್ ಮಾಡಿ ಆಮೇಲೆ ತರಕಾರಿಗಳೆಲ್ಲ ಹಾಕಿ ಮಿಕ್ಸ್ ಮಾಡಿ ಕೊಡ್ತಾರೆ. ಇದನ್ನು ಎತ್ಕೊಂಡು ತಿನ್ಬಿಡುವ. ಇದಕ್ಕೂ ಕೂಡ ಮಾವಿನಕಾಯಿ ಹಾಕಿದ್ದಾರೆ ಕಟ್ ಮಾಡಿರೋದು. ಅದರಲ್ಲಿ ಇವಾಗ ನಾನು 2 ತಿನ್ನಲ್ಲ. ಅದರಲ್ಲಿ ಏನಂದರೆ ಮಸಾಲನೆಲ್ಲ ಮೇಲೆ ಸ್ಪ್ರಿಂಕಲ್ ಮಾಡಿ ಹಾಕ್ತಾರೆ. ನಾವು ಮಿಕ್ಸ್ ಮಾಡ್ಕೊಂಡು ತಿನ್ನಬೇಕು. ಇದು ನೀಟಾಗಿ ಮಿಕ್ಸ್ ಮಾಡಿರ್ತಾರಲ್ಲ, ಕರೆಕ್ಟಾಗಿ ಎಲ್ಲನೂ ಹದವಾಗಿರುತ್ತೆ. ಇದು 4-in-1 ಮಸಾಲ. ಇನ್ನೊಂದಿದೆ 2-in-1 ಮಸಾಲ. ಈ 4 ಡಿಶಸ್ ಏನು 4 ಇಂಗ್ರೀಡಿಯೆಂಟ್ ಏನು ಹೇಳಿದೆ ನಾನು, ಅದ್ರಲ್ಲಿ 2 ನೀವು ಸೆಲೆಕ್ಟ್ ಮಾಡ್ಕೊಬೋದು. 2ರಲ್ಲಿ ಮಿಕ್ಸ್ ಮಾಡಿ ಕೊಡ್ತಾರೆ. ನಿಮ್ಗೆ ಯಾವ್ದು ಬೇಕೋ ಆ ಥರ ಕಸ್ಟಮೈಸ್ ಮಾಡ್ಕೊಬೋದು. ಇದು ಚೆನ್ನಾಗಿದೆ. ಎಲ್ಲನೂ ತಿನ್ನಬೇಕು ಅಂದರೆ ಒಬ್ಬೊಬ್ಬರಿಗೆ ಬರೀ ಕಾಂಗ್ರೆಸ್ ಇಷ್ಟ ಆಗುತ್ತೆ, ಒಬ್ಬೊಬ್ಬರಿಗೆ ಬೂಂದಿ ಕಾಂಗ್ರೆಸ್ದು ಮತ್ತು ಬೂಂದಿ ಇದು ಕಾಂಬಿನೇಷನ್ ಇಷ್ಟ ಆಗುತ್ತೆ. ಸೊ ಆ ಥರ ಮಾಡಿಸ್ಕೊಬೋದು. ಇಲ್ಲಾಂದರೆ ಸೇವು ಮತ್ತು ಹೆಸರುಬೇಳೆ ಕಾಂಬಿನೇಷನ್ ಟ್ರೈ ಮಾಡ್ಬೋದು. ಆ ಥರ 2-in-1ಅಲ್ಲಿ ಇದು ಚೆನ್ನಾಗಿದೆ. ಆಮೇಲೆ ಈ ತರಕಾರಿಗಳೆಲ್ಲ ಕಟ್ ಮಾಡಿ ಇಟ್ಕೊಂಡಿರ್ತಾರೆ, ಫ್ರೆಶ್ ತರಕಾರಿಗಳು. ಸೊ ಅದು ಒಂಥರ ಮಜಾ ಕೊಡುತ್ತೆ, ಕ್ರಂಚಿನೆಸ್ಸು ಎಲ್ಲನೂ. ಆಮೇಲೆ ಮಾವಿನಕಾಯಿ ಕೂಡ ಸೀಸನ್ ಆಗಿರೋದ್ರಿಂದ ಅದು ಕೂಡ ಇರುತ್ತೆ ಬೇಜಾನು. ಹಾಕಿ ಮಿಕ್ಸ್ ಮಾಡಿ ಕೊಡ್ತಾಯಿರ್ತಾರೆ. ಒಂದು ಡಿಫ್ರೆಂಟ್ ಆದ ಡಿಶ್ಶು. ಇಲ್ಲಿ ಬಂದಾಗ ಟ್ರೈ ಮಾಡೋದು ಮರಿಬಿಡಿ. ಈಗ ಇನ್ನೂ ಬೇರೆ ಡಿಶ್ ಇದೆ, ಅದಕ್ಕೆ ಜಂಪ್ ಮಾಡೋಣ. ನೆಕ್ಸ್ಟು ಬರ್ಗರ್ ಕ್ಯಾಟಗರಿನಲ್ಲಿ ಪೈನಾಪಲ್ ಬರ್ಗರ್ ತರಿಸ್ಕೊಂಡಿದ್ದೀನಿ. ಸೊ ನಿಪ್ಪಟ್ಟು ಬರ್ಗರು ಬರುತ್ತೆ, ಇನ್ನೂ ಬೇರೆ ಬರ್ಗರ್ ಮಸಾಲ ಬರುತ್ತೆ, ಬರ್ಗರ್ ಸ್ಯಾಂಡ್ವಿಚ್ ಬರುತ್ತೆ, ಅದೆಲ್ಲ ನೀವು ಟ್ರೈ ಮಾಡ್ಬೋದು. ಬಟ್ ಇದು ಪೈನಾಪಲ್ 2 ಮೇಲೆ ಕೆಳಗೆ ಲೇಯರಲ್ಲಿ ಪೈನಾಪಲ್ಲು, ಮಧ್ಯದಲ್ಲಿ ಆ ತರಕಾರಿ ನೆಕ್ಸ್ಟ್ ವೆಜಿಟೇಬಲ್ಸ್ ಏನಿದೆ ಅದು, ಆಮೇಲೆ ಒಂದು ಸ್ಲೈಸು ಚೀಸ್ ಕೂಡ ಇದೆ. ನೋಡೋದಕ್ಕೆ ಮಾತ್ರ ಅದ್ಭುತವಾಗಿ ಕಾಣಿಸ್ತದೆ. ಟೇಸ್ಟ್ ಮಾಡಿಬಿಡುವ. ಈ ಪೈನಾಪಲ್ ಅಂತೂ ಸಖತ್ ಸ್ವೀಟಾಗಿದೆ. ಒಂಚೂರು ಆ ಹುಳಿ ಅಂಶನೇ ಬರೋಲ್ಲ, ಫುಲ್ ಸ್ವೀಟಾಗಿ ಸಖತ್ತಾಗಿ ರೈಪ್ ಆಗಿದೆ. ಆಮೇಲೆ ಕೆಳಗಡೆ ಬನ್ನಿಗೆ ಮಿಂಚಟ್ನಿ ಹಚ್ಚಿದ್ದಾರೆ, ಅದರಲ್ಲಿ ಆ ಇದ್ರದ್ದು ಪುದೀನ ಫ್ಲೇವರ್ ಇಂಟೆನ್ಸ್ ಆಗಿರುತ್ತೆ, ಲೈಟಾಗಿ ಖಾರ, ಮಧ್ಯದಲ್ಲಿ ಚೀಸ್ ಸಿಗುತ್ತೆ, ಸೂಪರ್. ಆಮೇಲೆ ಮೇಲ್ಗಡೆ ಬನ್ನಿಗೆ ಸ್ವೀಟ್ ಹಚ್ಚಿದ್ದಾರೆ, ಆ ಕೆಂಪು ಸ್ವೀಟ್ ಬರುತ್ತಲ್ಲ ಅದನ್ನ ಮೇಲ್ಗಡೆ ಬನ್ನಿಗೆ ಹಚ್ಚಿದ್ದಾರೆ, ಖಾರನ ಕೆಳಗಡೆ ಬನ್ನಿಗೆ ಹಚ್ಚಿದ್ದಾರೆ.
ಅದ್ಭುತವಾಗಿದೆ, ಒಳ್ಳೆ ಐಡಿಯಾ ಇದು. ಮೊದಲ ಚೀಸ್ ಬೇರೆ ಸಿಗುತ್ತಲ್ಲ, ಇನ್ನೂ ಸೂಪರಾಗಿದೆ. ಮಸ್ಟ್ ಟ್ರೈ, ಇದನ್ನು ಟ್ರೈ ಮಾಡಲೇಬೇಕು. ಇನ್ನೊಂದು ಏನಂದರೆ ಈ ಪೈನಾಪಲ್ ಬದಲು ನಿಪ್ಪಟ್ಟು ಇಟ್ಕೊಡ್ತಾರೆ, ಅದು ನಿಪ್ಪಟ್ಟು ಬರ್ಗರು. ನೀವು ಬೇಕಾದ್ರೆ ಅದನ್ನು ಟ್ರೈ ಮಾಡ್ಬೋದು. ನಿಪ್ಪಟ್ಟು ತಿಂತೀರಾ ಕುರುಮ್ ಅಂತ. ಬಟ್ ಇದನ್ನು ನಾನು ರೆಕಮೆಂಡ್ ಮಾಡ್ತೀನಿ. ಪೈನಾಪಲ್ ಮಿಕ್ಸ್ ಮಾಡಿದ್ರೆ ಟ್ರೈ ಮಾಡಬೇಕು, ಸಾಕಾದ ಇಷ್ಟ ಆಯಿತು. ಆ ಸ್ವೀಟು ಜಾಸ್ತಿ ಇದೆ ಮೇಲ್ಗಡೆ, ಮೇಲ್ಗಡೆ ಬಂದು ನೆಂದೋಗಿದೆ ಆ ಸ್ವೀಟಲ್ಲಿ. ಅದೊಂಥರ ಅದು ರಿಲೀಸ್ ಮಾಡುತ್ತೆ ಸ್ವೀಟ್ನ. ಈ ಸ್ಪಾಂಜಲ್ಲಿ ನೀರು ಇಟ್ಬಿಟ್ಟು ಹಿಂಡಿದ್ರೆ ನೀರು ಬರುತ್ತಲ್ಲ ಆಚೆ, ಆ ಥರ ಬರುತ್ತೆ ಸ್ವೀಟು ಆ ಮೇಲ್ಗಡೆ ಬಂದು. ಹೇಳ್ದಂಗೆ ಇನ್ನೂ ಬೆಜ್ಜಾನ್ ವೆರೈಟೀಸ್ ಇದೆ, ಎಲ್ಲನೂ ಟ್ರೈ ಮಾಡೋಕ್ಕಾಗಲ್ಲ, ಇಬ್ಬರೇ ಬಂದಿರೋದು. ಸೊ ಇದನ್ನು ಖಾಲಿ ಮಾಡಿಬಿಟ್ಟು ನೆಕ್ಸ್ಟು ಫೈನಲ್ ಒಂದು ಡಿಶ್ ಇದೆ, ಅದನ್ನು ತೊಗೊಂಡು ವೀಡಿಯೋ ಮುಗಿಸ್ಬಿಡೋಣ ಒಂದು ಸಣ್ಣ ಬ್ರೇಕ್ನ ನಂತರ. ನೆಕ್ಸ್ಟು ಫೈನಲ್ ಪ್ರಾಡಕ್ಟ್ ಬಂದು ಫ್ಲೋಟಿಂಗ್ ಪಾನಿಪುರಿ ತರಿಸ್ಕೊಂಡಿದ್ದೀವಿ. ಸೊ ಇಲ್ಲಿ ಫ್ಲೋಟಿಂಗ್ ನಿಪ್ಪಟ್ಟು ಕೂಡ ಸಿಗುತ್ತೆ. ಸೊ ಒಂದು ಪ್ಲೇಟ್ಗೆ 6 ಪೂರಿ ಬರುತ್ತೆ. ಫ್ಲೋಟಿಂಗ್ ಅಂದರೆ ತೇಲ್ತಾ ಇರುತ್ತೆ, ಫುಲ್ಲು ತುಂಬಿಸ್ಬಿಟ್ಟಿರ್ತಾರೆ ಪಾನಿನ. ಬಿರಿಯಾನಿ ಪೂರಿ ಸೈಜು ತುಂಬ ದೊಡ್ಡದಿಲ್ಲ, ಬಾಯಿಗೆ ಇಟ್ಕೊಂಡೆ ಕಷ್ಟ ಆಗುತ್ತೆ ಅಂತ. ವೆಜಿಟೇ ಇದೆ, ತುಂಬ ಫಿಲ್ ಮಾಡಿರ್ತಾರೆ. ಮೇಲೇನು ಬೆಜ್ಜಾನ್ ಹಾಕಿರ್ತಾರೆ, ಖಾರ ಬೂಂದಿ ಇರ್ಬೋದು, ಸೇವ್ ಇರ್ಬೋದು, ಎಲ್ಲ ತರಕಾರಿ. ಮೇನ್ ಏನಂದರೆ ಪಾನಿ ಕರೆಕ್ಟಾಗಿದೆ, ಜಾಸ್ತಿ ಖಾರನೂ ಇಲ್ಲ, ಜಾಸ್ತಿ ಹುಳಿನೂ ಇಲ್ಲ, ಪರ್ಫೆಕ್ಟಾಗಿದೆ. ಹಿಂಗಿರಬೇಕು. ಓ ಎಲ್ಲ ತಿಂದ ಮೇಲೆ ಲಾಸ್ಟ್ ಇರುತ್ತಲ್ಲ, ಅದು ನೆಟ್ಕೊಂಡು ಹಂಗೆ ಕುಡಿದ್ಬಿಡ್ಬೋದು ಕಟ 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 ಅಂತ. ಸೂಪರ್. ಈ ಥರ ಫ್ಲೋಟಿಂಗ್ ಪಾನಿಪುರಿ ಬೇಕು ಅಂದರೆ ಇಲ್ಲಿಗೆ ಬರ್ಬೋದು ನೀವು ಸುತ್ತಮುತ್ತ ಇದ್ದರೆ. ಪೂರಿ ಕ್ವಾಲಿಟಿ ಇಷ್ಟ ಆಯಿತು. ಅಷ್ಟೊಂದಿನ ನೆಂದ್ರೂ ಸಾಗಿ ಆಗಿಲ್ಲ, ಮೆತ್ತಗಾಗಿಲ್ಲ, ಗಟ್ಟಿಗಿದೆ, ಹಂಗೆ ಕ್ರಿಸ್ಪಿನೆಸ್ಸು ಕರುಮ್ ಅಂತ. ಆಮೇಲೆ ನೀವು ಈ ಸುತ್ತಮುತ್ತ ಏರಿಯಾದಲ್ಲಿದ್ದೀರಾ, ಹೊಸಕೆರಹಳ್ಳಿ ಇರ್ಬೋದು, ಈ ಕಡೆ ಎಲ್ಲ ಚಂದ್ಸಂದ್ರ ಇರ್ಬೋದು, ಉತ್ತರಹಳ್ಳಿ ಇರ್ಬೋದು, ಇಟ್ಮಡೂಲೆಲ್ಲ ಇದ್ದೀರಾ ಅಂದರೆ ಒಂದು ಡಿಫ್ರೆಂಟ್ ವೆರೈಟೀಸ್ ಆಫ್ ಚಾಟ್ಸ್ ಇದ್ದೀರಾ ಅಂದರೆ ಈ ಜಾಗ ಬರಲೇಬೇಕು. ಮೇನ್ ಬಂದಾಗ ದಹಿ ಇದು ಕ್ಯಾಟಗರಿನಲ್ಲಿ ಏನು ಬೇಕಾದ್ರೂ ಟ್ರೈ ಮಾಡಿ. ನಾವು ಫಸ್ಟೇ ದಹಿ ಕೋಡ್ಬಳೆ ಟ್ರೈ ಮಾಡಿದ್ವಿ, ಅದ್ಭುತವಾಗಿತ್ತು. ಕ್ವಾಂಟಿಟಿ ನನಗೆ ಇಷ್ಟ ಆಯಿತು, ಜಾಸ್ತಿ ಇರುತ್ತೆ ಕೋಡ್ಬಳೆ, ಪುಟ್ಪುಟಾಣಿ ಇವು ಬೇಜಾರಾಗಿರ್ತಾರೆ ಕೆಳಗೆ. ಆಮೇಲೆ ಇನ್ನೊಂದು ಏನಂದರೆ ಆ ಮೊಸರು ಮೇಯ್ನ್ ಅದೇ, ಅದು ಕ್ಲಿಕ್ ಆದ್ರೇ ಆ ಡಿಶ್ಶು ಆ ಕ್ಯಾಟಗರಿ ಕ್ಲಿಕ್ ಆಗೋದು. ಆ ಸ್ವೀಟಾಗಿ ಫುಲ್ಲು ತಿಕ್ಕಾಗಿ ಗಟ್ಟಿಗೆ ಅದ್ಭುತವಾಗಿತ್ತು ಮೊಸರು. ಅದು ಒಳ್ಳೆ ಮಜಾ ಕೊಡ್ತಿತ್ತು. ಆಮೇಲೆ ಜಾಸ್ತಿ ತರಕಾರಿ ಹಾಕಿರ್ತಾರೆ, ಹಸಿ ತರಕಾರಿ, ಅದು ಮಧ್ಯದಲ್ಲಿ ಆ ಕರುಮ್ ಅಂತ ಅದ್ಭುತ. ಅದಂತೂ ಮಸ್ಟ್ ಟ್ರೈ. ಅದಾದಮೇಲೆ ನನಗೆ ಇನ್ನೂ ಜಾಸ್ತಿ ಇಷ್ಟ ಆಗಿದ್ದು ಬಂದ್ಬಿಟ್ಟು ಇದು ಬರ್ಗರು, ಪೈನಾಪಲ್ ಬರ್ಗರ್ ಅಂತೂ ಸಾಕಾಗಿತ್ತು. ಈ ಸ್ವೀಟು ಖಾರ ಹುಳಿಯಾಗಿ ತಿಂತೀರ ಏನು ಅಂದರೆ ಆ ಡಿಶ್ನ ಟ್ರೈ ಮಾಡಬೇಕು. ಅದು 2 ಪೈನಾಪಲ್ ಸ್ಲೈಸ್ ಇಟ್ಟಿರ್ತಾರೆ, ಮೇಲೊಂದು ಕೆಳಗೊಂದು, ಮಧ್ಯದಲ್ಲಿ ತರಕಾರಿ ಇರುತ್ತೆ. ಕೆಳಗಡೆ ಬನಿಗೆ ಖಾರ ಹಚ್ಚಿರ್ತಾರೆ, ಮೇಲ್ಗಡೆ ಬನಿಗೆ ಸ್ವೀಟ್ ಹಚ್ಚಿರ್ತಾರೆ. ಎಲ್ಲನೂ ಒಂದೇ ಸಲ ಬರುತ್ತೆ ಆ ಟೇಸ್ಟು. ಅದು ಒಂಥರ ಮಜಾ ಕೊಡುತ್ತೆ, ಮಸ್ಟ್ ಟ್ರೈ. ಆಮೇಲೆ ಚೀಸ್ ಕೂಡ ಇರುತ್ತೆ ಮಧ್ಯದಲ್ಲಿ. ಬೇರೆ ಬರ್ಗರ್ಸ್ಗೂ ಇದೆ, ನಿಪ್ಪಟ್ಟು ಬರ್ಗರು ಎಲ್ಲನೂ ಸಿಗುತ್ತಂತೆ. ಬಟ್ ಇದು ಸಖತ್ ಇಷ್ಟ ಆಯಿತು ನನಗೆ ಪರ್ಸ್ನಲಿ. ಸೊ ಅದನ್ನೊಂದ್ಸಲಿ ಟ್ರೈ ಮಾಡಲೇಬೇಕು. ಅದಾದಮೇಲೆ ನೆಕ್ಸ್ಟು ಇನ್ನೊಂದು ಜಾಸ್ತಿ ಕ್ವಾಂಟಿಟಿನಲ್ಲಿ ಎಲ್ಲ ಇಷ್ಟ ಆಗಿದ್ದು ಬಂದು ಟೊಮೆಟೊ ನಿಪ್ಪಟ್ಟು. ನಾನು ಟೊಮೆಟೊ ಇದು ಎಲ್ಲ ಬರುತ್ತಲ್ಲ ಚಾಟು, ಅದೆಲ್ಲ ತಿನ್ನೋದೇ ಇಲ್ಲ, ಟೊಮೆಟೊ ಸ್ಲೈಸ್ ಎಲ್ಲನೂ. ಬಟ್ ಇದರಲ್ಲಿ ಫುಲ್ ಕಾಂಬಿನೇಷನಲ್ಲಿ, ಅದು ಫುಲ್ ಕಾಂಬೋನಲ್ಲಿ ತಿನ್ಬೇಕಾದ್ರೆ ಒಳ್ಳೆ ಮಜಾ ಕೊಡುತ್ತೆ. ಸೊ ಟೊಮೆಟೊ ಕೆಳಗಡೆ ಅದು ಹುಳಿ ಒಂಚೂರು ಇರಲಿಲ್ಲ, ಸಿಹಿಯಾಗಿತ್ತು ಟೊಮೆಟೊ. ಮೇಲ್ಗಡೆ ನಿಪ್ಪಟ್ಟು ಪುಟಾಣಿದು, ಅದ್ರ ಮೇಲೆ ಒಂದಷ್ಟು ತರಕಾರಿ, ಆಮೇಲೆ ಪೂರಿ, ಇದು ಸೇವು ಅವೆಲ್ಲನೂ, ಆಮೇಲೆ ಮಾವಿನಕಾಯಿ ತುರಿಗಳು ಮಧ್ಯ ಎಲ್ಲದರಲ್ಲೂ ಅಷ್ಟೇ ಒಳ್ಳೆ ಕಿಕ್ಕು. ಇಲ್ಲಿ ನಿಪ್ಪಟ್ಟು ಇರ್ಬೋದು ಮತ್ತು ಪೂರಿ ಇರ್ಬೋದು, ಎಲ್ಲನೂ ಇವರೇ ರೆಡಿ ಮಾಡ್ಕೊತಾರೆ, ಎಲ್ಲಿಂದನೂ ಆಚೆಯಿಂದ ಪರ್ಚೇಸ್ ಮಾಡೋದಿಲ್ಲ. ಅದೊಂದು ಪ್ಲಸ್ ಪಾಯಿಂಟು. ಆಮೇಲೆ ಇನ್ನೊಂದು ಡಿಫ್ರೆಂಟಾಗಿ ಟ್ರೈ ಮಾಡ್ತಾರೆ, 4-in-1 2-in-1 ಟ್ರೈ ಮಾಡಿ. 4 ಇಂಗ್ರೀಡಿಯೆಂಟ ಮಿಕ್ಸ್ ಮಾಡಿ ಕೊಡ್ತಾರೆ 4-in-1, ಅದರಲ್ಲಿ ಕಸ್ಟಮೈಸ್ ಮಾಡಿಕೊಂಡು 2-in-1 ಯಾವುದನ್ನು ತಿನ್ಬೋದು. ಆಮೇಲೆ ಫ್ಲೋಟಿಂಗ್ ಪಾನಿಪುರಿ ಟ್ರೈ ಮಾಡೋದು ಮರಿಬೇಡಿ. ಡಿಸ್ಕ್ರಿಪ್ಷನ್ ಲೊಕೇಶನ್ ಕೊಟ್ಟಿರ್ತೀವಿ, ಡೈರೆಕ್ಟಾಗಿ ಜಾಗ ಬಂದ್ಬಿಡ್ಬೋದು. ಸಂಜೆ ಹೊತ್ತು ಬಂದರೆ ಕಾರ್ ಪಾರ್ಕಿಂಗ್ ಪ್ರಾಬ್ಲಮ್ ಆಗ್ಬೋದು, ಅಕ್ಕಪಕ್ಕ ನಿಲ್ಸ್ಕೊಬೋದು, 2-ವೀಲರ್ ತಲೆನೋವಿಲ್ಲ, ಮುಂದೆ ನಿಲ್ಸ್ಕೊಬೋದು. ಆಮೇಲೆ ಕೊನೆಯದಾಗಿ ನಮ್ಮ ಚಾನಲ್ಲು ಮತ್ತು ಇವತ್ತಿನ ವೀಡಿಯೋ ಸ್ಪಾನ್ಸರ್ ಬಂದ್ಬಿಟ್ಟು ಸ್ವಸ್ತಿಕ್ಸ್ ಮಸಾಲ. ಸೊ ಸ್ವಸ್ತಿಕ್ಸ್ ಮಸಾಲ ಟ್ರೈ ಮಾಡೋದನ್ನ ಮರಿಬೇಡಿ. ಸೊ ನಿಮ್ಮ ನಿಯರೆಸ್ಟ್ ಸ್ಟೋರ್ಗಳಲ್ಲಿ ಸಿಗುತ್ತೆ. ಇಲ್ಲ ಅಂದರೆ ಅವರ ವೆಬ್ಸೈಟಲ್ಲಿ ನೀವು ಆನ್ಲೈನ್ ಮುಖಾಂತರ ಡೆಲಿವರಿ ತೊಗೊಬೋದು. ಆಲ್ ಓವರ್ ಇಂಡಿಯಾ ಡೆಲಿವರ್ ಮಾಡ್ತಾರೆ. ತುಂಬ ವೆರೈಟೀಸ್ ಆಫ್ ಮಸಾಲ ಇದೆ, ಒಳ್ಳೆ ಕ್ವಾಲಿಟಿನ 47 ವರ್ಷಗಳಿಂದ ಮೈಂಟೈನ್ ಮಾಡ್ಕೊಂಬಂದಿದ್ದಾರೆ. ಆಮೇಲೆ ಕೊನೆಯದಾಗಿ ನಮ್ಮ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಜಾಸ್ತಿ ಲೈಕ್ ಮಾಡಿ, ತುಂಬ ಶೇರ್ ಮಾಡಿ, ಇನ್ಫಾರ್ಮೇಷನ್ ಜನಕ್ಕೆಲ್ಲ ಗೊತ್ತಾಗಲಿ. ಆಮೇಲೆ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ನಮಸ್ಕಾರ.